legal. ನಮಸ್ಕಾರ. ಕಳೆದ ಬಾರಿ ನಾವು ಆತ್ಮನಿರ್ಭರತೆಯ ಕಡೆಗೆ ಹೋಗ್ತಾ ಇರುವಂತಹ ಅನೇಕ ವ್ಯಕ್ತಿಗಳನ್ನ ಪರಿಚಯಿಸೋಣ ಅಂತ ಹೇಳಿ ಬೆಳಗಾವಿಯ ರೇಣುಕಾ ಕುಂಬಾರ್ ಅವರನ್ನ ಪರಿಚಯಿಸಿದ್ವಿ. ಅವರು ಮಣ್ಣಿನಿಂದ ಅನೇಕ ವಸ್ತುಗಳನ್ನು ತಯಾರು ಮಾಡಿ ಬೇರೆ ಬೇರೆ ರೀತಿಯಲ್ಲಿ ಪರಿಶ್ರಮ ಪಡ್ತಾ ಇರತಕ್ಕಂಥದ್ದು ನಿಮ್ಮೆಲ್ಲರ ಗಮನಕ್ಕೆ ಬಂತು. ಇವತ್ತು ನಾವು ಅದೇ ರೀತಿಯ ಒಬ್ಬ ವ್ಯಕ್ತಿಯನ್ನು ನಾವು ಪರಿಚಯಿಸ್ತಾ ಇದ್ದೇವೆ. ಅವರ ಹೆಸರು ಜಗದೀಶ್ ಅಂತ, ಬೆಂಗಳೂರಿನವರು. ಇವರ ವಿಶೇಷತೆ ಏನು ಅಂತಂದ್ರೆ, ಇವರು ಪ್ರಧಾನಮಂತ್ರಿಗಳು ಎರಡು ವಿಚಾರವನ್ನು ವ್ಯಕ್ತಪಡಿಸಿದರು. ಒಂದು, ಸ್ವಚ್ಛತೆ ಕಡೆಗೆ ಬಹಳಷ್ಟು ಅವರು ಗಮನ ಕೊಟ್ಟರು, ಅದರ ಜೊತೆಗೆ ಆತ್ಮನಿರ್ಭರತೆಯನ್ನ ಈ ದೇಶ ಸಾಧಿಸಬೇಕು, ಅದಕ್ಕೆ ಪ್ರತಿಯೊಬ್ಬರ ಸಹಕಾರ ಬೇಕು ಅನ್ನೋದನ್ನ ಅವರು ಕೇಳ್ಕೊಂಡ್ರು. ಜಗದೀಶ್ ಅವರದು ಆ ರೀತಿಯ ವ್ಯಕ್ತಿತ್ವ. ಅವರು ಮನೆಯಲ್ಲಿರ್ತಕ್ಕಂಥ ಏನು ಕಸ ಇರುತ್ತೆ, ಕಸದಿಂದ ರಸ ಮಾಡುವಂಥದ್ದನ್ನ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅದರ ಮುಖಾಂತರ ಅನೇಕ ಅಲಂಕಾರಿಕ ವಸ್ತುಗಳನ್ನ ತಯಾರು ಮಾಡ್ತಾರೆ. ಮನೆಯಲ್ಲಿ ಇಟ್ಟರೆ ಅದು ಅತ್ಯಂತ ಖುಷಿ ಕೊಡುತ್ತೆ. ಅಷ್ಟೇ ಅಲ್ಲ, ತುಂಬಾ ಜನರನ್ನ ಅಟ್ರಾಕ್ಟ್ ಮಾಡುವಂತಹ ಅನೇಕ ಕಲಾಕೃತಿಗಳನ್ನ ಅವ್ರು ಮಾಡ್ತಾರೆ. ಬನ್ನಿ, ಅವರ ಇಡೀ ಈ ರೀತಿಯ ಕಲ್ಪನೆ ಹೇಗೆ ಬಂತು, ಅವ್ರು ಏನೇನ್ ಮಾಡ್ತಾ ಇದ್ದಾರೆ ಅವ್ರ ಮಾತುಗಳಲ್ಲಿ ಕೇಳೋಣ. ಅವರಿಗೆ ಯಾವ ರೀತಿ ನಾವು ಪ್ರೋತ್ಸಾಹಿಸಬಹುದು, ಅಥವಾ ಅವರ ವಿಚಾರವನ್ನು ಇಟ್ಕೊಂಡು ನಾವು ಹೇಗೆ ಈ ರೀತಿಯ ಒಂದು ವಿಚಾರಗಳನ್ನ ನಾವು ತಿಳ್ಕೊಂಡು ನಾವು ಏನ್ ಮಾಡಬಹುದು ಅನ್ನೋದನ್ನ ನಮಗೂ ಗೊತ್ತಾಗತ್ತೆ. ಅವರ ಇಷ್ಟರವರೆಗೆ ಬಂದಂತಹ ಒಂದು ಏನು ನಡೆ ಇದೆ ಅದನ್ನು ತಿಳ್ಕೊಳ್ಳೋಣ. ಅವ್ರು ಏನೇನ್ ಮಾಡ್ತಾ ಇದ್ದಾರೆ ಅವ್ರ ಮಾತುಗಳಲ್ಲಿ ನಮ್ಮ ತಂಡದ ಸದಸ್ಯರು ಮಾತನಾಡಿಸಿದ್ದಾರೆ, ಅದನ್ನ ಕೇಳ್ಕೊಂಡು ಬರೋಣ. ಎಲ್ಲ ಇಲ್ಲೇ ಇರುತ್ತೆ. ಯು ವಾಂಟ್ ಟು ಗಿವ್ ವರ್ಕ್ ಟು ಯುವರ್ ಹೆಡ್. ನಮಸ್ಕಾರ, ನನ್ನ ಹೆಸರು ಜಗದೀಶ್ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ನನ್ನ ಹುಟ್ಟಿದ ಊರು ಬಂದು ಡಾಬಸ್ಪೇಟೆ. ನಂದು ಕಾನ್ಸೆಪ್ಟ್ ಬಂದು ರೀಸೈಕಲ್ಡ್ ಆ್ಯಂಡ್ ನ್ಯಾಚುರಲ್ ಆ್ಯಂಡ್ ಅಪ್ಸೈಕಲ್. ನ್ಯಾಚುರಲ್ ಅಂದರೆ ಅರಳಿ ಎಲೆ. ಅರಳಿ ಎಲೆ ಅಂತಂದರೆ ಜನಗಳಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇವತ್ತು ಉಡುಪಿಯಲ್ಲೇನೇ ತುಂಬ ಜನ ಏನಿದು ಪ್ಲಾಸ್ಟಿಕ್ ಅಂತ ಕೇಳ್ತಾರೆ. ನಾನು ಅವ್ರಿಗೆ ವಿಚಾರಣೆಯಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ, ಓ ಹೌದಾ, ಇದು ನಿಜವಾದು ಅರಳಿ ಎಲೆ ಅಲ್ವಾ, ತಪ್ಪಾಯಿತು, ನಮ್ಗೆ ಗೊತ್ತಾಗಿಲ್ಲ, ಸಾರಿ, ತುಂಬ ಚೆಂದ ಉಂಟು ಅಂತ ತುಂಬ ಜನ ಹೇಳಿದೆ. ಇನ್ಕ್ಲೂಡಿಂಗ್ ಮಠದ ಸ್ವಾಮೀಜಿಯವರು ನಿಂತ್ಕೊಂಡು ನನ್ನ ಕೇಳಿದ್ದಾರೆ. ಅದ್ರಲ್ಲಿ ನಂಗೆ ತೃಪ್ತಿ ಉಂಟು. ಒಂದು ಎರಡನೇದು ಏನು ಅಂದರೆ, ನಿಮ್ಮ ಮನೆಗಳಲ್ಲೇ ತುಂಬ ವೇಸ್ಟ್ ಬಿಸಾಕ್ತೀರ. ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಕ್ಯಾಸೆಟ್ಟು, ಗ್ಯಾರೆಟ್ಟೆ, ಬಟ್ಟೆ, ಚಿಂದಿ ಬಟ್ಟೆಯಲ್ಲಿ ನೀವು ಮನೆಗೆ ಕಾಲು ಒರೆಸ್ಕೊಂಡು ಮ್ಯಾಟ್ ಮಾಡ್ಬೋದು, ಸ್ಕ್ರೀನ್ ಮಾಡ್ಬೋದು, ಅದರಲ್ಲಿ ತುಂಬ ಥರ ಮಾಡ್ಬೋದು. ಅದು ನಿಮಗೆ ಇಂಟ್ರೆಸ್ಟ್ ಇರಬೇಕು. ಯಾಕೆ ಅಂದರೆ ಮನೇಲಿರೋ ಲೇಡೀಸು ಪಾಪ ತುಂಬ ಕೆಲಸ, ಅವ್ರಿಗೆ ಗೊತ್ತು, ಆದರೆ ಅವ್ರಿಗೆ ಇರೋ ಕಮಿಟ್ಮೆಂಟಲ್ಲಿ ಅವರೆಲ್ಲ ಅದೆಲ್ಲ ಮರ್ತೋಗ್ಬಿಟ್ಟು ಯು ಕ್ಯಾನ್ ಓನ್ಲಿ ಗಂಡ ಮತ್ತು ಮಕ್ಕಳು ಅಷ್ಟರಲ್ಲೇ ಇರು. ಅವ್ರ ಕೈಯಲ್ಲಿ ತುಂಬ ಕಲೆ ಇದೆ. ನಂದೇನು ಉದ್ದೇಶ ಅಂದರೆ ಅವರೆಲ್ಲ ಇದೆಲ್ಲ ನೋಡಿದ್ರೆ ಇದರಿಂದ ಅವ್ರಿಗೆ ಉಚ್ಚೇತನ ಆಗಿ ಅವರು ಒಂದಷ್ಟು ಮಾಡಿ ಅವರೇ ಸ್ವಂತವಾಗಿ ವ್ಯಾಪಾರ ಮಾಡಬೇಕು. ಅದು ಮೇನ್ ನನ್ನ ಕಾರಣ. ನನ್ನ ಹತ್ರನೂ ಒಂದು 20-30 ಜನ ಮಹಿಳೆಯರಿದ್ದಾರೆ. ಮನೆಯಲ್ಲೇ ಇರ್ತಾರೆ ಅವರು, ಎಲ್ಲೂ ಬರಲ್ಲ. ಅವ್ರಿಗೆ ನಾನೇ ಹೋಗಿ ಕೆಲಸ ಕೊಡ್ತೀನಿ. ಇದೇನು ತುಂಬ ಈಸಿ ಕೆಲಸ, ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡ್ಬೋದು. ನಿಮ್ಮ ನಿಮ್ಮ ಮನೆಯಲ್ಲೇ ಅದನ್ನು ತಯಾರು ಮಾಡ್ಬೋದು. ಮಾಡಿ ನೀವು ಡೈರೆಕ್ಟಾಗಿ ನಿಮ್ಮ ಹತ್ರ ಫೋನ್ ಇರುತ್ತೆ. ಇವಾಗ ತುಂಬ ಟೆಕ್ನಾಲಜಿ ಮುಂದೆ ಆಗಿದೆ. ನೀವು ಮಾಡಿರೋದನ್ನ ಯೂಟ್ಯೂಬಲ್ಲಿ ಹಾಕಿ ನೀವೇ ವ್ಯಾಪಾರ ಮಾಡ್ಬೋದು ಅಷ್ಟೇ. ಅವಾಗ ನಿಮಗೆ ದುಡ್ಡು ಬರುತ್ತೆ. ಅವಾಗ ಏನಾಗುತ್ತೆ ಅಂದರೆ, ಹೌಸ್ ವೈಫ್ಸು ಮನೇಲಿರ್ತಾರೆ, ಅವರು ಅದನ್ನೆಲ್ಲ ಕೇಳಿ ಮಾಡಿದ್ರೆ ಅವ್ರಿಗೆ 10 ರೂಪಾಯಿ ಬರುತ್ತೆ. ಅವ್ರಿಗದು ತೃಪ್ತಿ, ಅವ್ರ ಸ್ವಂತ 10 ರೂಪಾಯಿ, ಅದು ಹಂಗೆ 20 ರೂಪಾಯಿ ಆಗಲಿ. ಅಷ್ಟೇ ನನ್ನ ಕಡೆಯಿಂದ. ಇದು ಚಿಕ್ಕದು,
ಹಳ್ಳಿ ಸೇವೆ ಅಷ್ಟೇ. ಇದರಲ್ಲಿ ನಾನೇನು ಅವ್ರಿಗೇನು ಕೊಟ್ಟಿಲ್ಲ, ಏನು ಇದಿಲ್ಲ. ಬಂದು ಅವ್ರು ಬರ್ತಾರಲ್ಲ ಅದರಲ್ಲಿ ಚಿಂದಿ ಬಟ್ಟೆ ಪ್ಯಾಂಟ್ಗಳು, ಈ ಹಳೆ ಬಟ್ಟೆನ ನಾವು ಆಚೆ ಬರೋ ಭಿಕ್ಷುಕರಿಗೂ ಕೊಡಬಾರ್ದು. ಕೊಟ್ಟರೆ ಚೆನ್ನಾಗಿರೋದು ಕೊಡಿ, ಇಲ್ಲ ಕೊಡೋದೇ ಬೇಡ. ಆ ಹಳೆ ಬಟ್ಟೆನ ನೀವು ಅದರಲ್ಲಿ ತುಂಬ ಥರ ಬ್ಯಾಗ್ ಮಾಡ್ಕೊಬೋದು, ತರಕಾರಿ ತಗೊಂಬರೋಕ್ಕೆ ಬ್ಯಾಗ್ ಮಾಡ್ಬೋದು, ಆಮೇಲೆ ಬರ್ಡ್ಸ್ ಮಾಡ್ಬೋದು, ಮ್ಯಾಟ್ ಮಾಡ್ಬೋದು, ಅದ್ರಲ್ಲಿ ತುಂಬ ಕೆಲಸ ಮಾಡ್ಬೋದು. ಒಂದು 1000 ವೆರೈಟಿ ಮಾಡ್ಬೋದು. ಅಕಸ್ಮಾತ್ ಯಾರಿಗಾನ ಇಷ್ಟ ಇದ್ದು ನನ್ನ ನಂಬರ್ ನಿಮಗೆ ಕೊಡ್ತೀನಿ. ಅವ್ರಿಗೇನನ್ನ ವರ್ಕ್ಶಾಪ್ ಮಾಡಬೇಕು ಅಂದರೆ ನಾವು ಉಡುಪಿ ಸ್ವಾಮೀಜಿಯವರು ನಮ್ಮನ್ನು ಕರೆದಿದ್ದಾರೆ, ನೀವು ಒಂದು 10 ದಿನ ಶಿಬಿರ ಮಾಡಿ ಅಂತ. ನಾವು ಮಾಡ್ತೀವಿ. ಅವಾಗ ಬೇಕಾದ್ರೆ ಯಾರ್ಯಾರು ಇಂಟ್ರೆಸ್ಟ್ ಇದೆ ಅವರೆಲ್ಲ ಉಡುಪಿಗೆ ಬಂದು ಮಠದಲ್ಲಿ ವಿಚಾರಿಸಿದ್ರೆ ಅವರೆಲ್ಲ ನಿಮಗೆ ಕಾಂಟ್ಯಾಕ್ಟ್ ಕೊಡ್ತಾರೆ. ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಆಗಲಿ. ಇದು ಏನೇನಿದೆ ಇದೆಲ್ಲ ನ್ಯಾಚುರಲ್ಲು, ಈರುಳ್ಳಿ, ಸಗಣಿ, ಪೊಮಗನೆಟ್ಟು, ಬಾಳೆಹಣ್ಣು, ಯಾವ ಫ್ರೂಟ್ಸ್ ಇದೆ ಎಲ್ಲ ಫ್ರೂಟ್ಸ್ನ ಕೊಳ್ತೋಗಿರೋ ಫ್ರೂಟ್ಸ್ನ ನಾನು ಮಿಕ್ಸಿಗೆ ಹಾಕಿ ಅದನ್ನ ಪೇಸ್ಟ್ ಮಾಡಿ ಇದನ್ನು ಡಿಪ್ ಮಾಡ್ತೀನಿ. ಆ ಡಿಪ್ ಮಾಡಿರೋ ಕಲರೇ ಇದೆಲ್ಲ. ಇದು ನಾರಿಂದು ತೆಂಗಿನ ನಾರು. ಇದು ಇವಾಗ ನೋಡಿ ಈ ಥರ ಬರುತ್ತೆ. ಇಲ್ಲಿ ಲೈಟು ಆನ್ ಆಗುತ್ತೆ. ಓಕೆನಾ? ಇಲ್ಲಿ ಎರಡು ಹೋಲ್ ಮಾಡಿ ಎರಡು ಗುಬ್ಬಜ್ಜಿ ಇಕ್ಕಿದ್ರೆ ಲ್ಯಾಂಪ್ ಇಸ್ ರೆಡಿ. ಇದೇ ಥರದ್ದೇ ಅದು ಅದು ದೊಡ್ಡದು ಇದು ಚಿಕ್ಕದು. ಇದರಲ್ಲಿ ಏನು ಪ್ಲಾಸ್ಟಿಕ್ ಇಲ್ಲ, ಇದು ಬ್ಯಾಂಬು ತೆಂಗಿನ ಚುಪ್ಪು. ಆಮೇಲೆ ಹಿಂಗೆ ಜನಗಳು ದೊಡ್ಡ ದೊಡ್ಡವ್ರ ಮಾರ್ಗದರ್ಶನ ಕೇಳಿ ಇಲ್ಲಿ ನಮ್ಮನ್ನು ಕರ್ಕೊಂಬಂದಿದ್ದಾರೆ, ಗೋಪಿನಾಥ್ ಅಂತ. ಆಮೇಲೆ ಅವ್ರಿಗೆ ಪುರುಷೋತ್ತಮ್ ಅಡ್ಬೆಯವರು, ಅವ್ರಿಗೆ ಅವ್ರಿಗೆ ಗೊತ್ತು, ಅವರು ನಮ್ಮನ್ನು ಇಲ್ಲಿ ಕರ್ಕೊಂಬಂದಿರೋದೇ ಅವರಿಬ್ಬರು. ಅವರು ದೊಡ್ಡ ಕಲಾವಿದರು. ಇದೆಲ್ಲ ನೀವು ಹೆಂಗೆ ಬೇಕಾದ್ರೂ ಚೆಕ್ ಮಾಡ್ಬೋದು, ನೀವು ಹೆಂಗೆ ಬೇಕಾದ್ರೂ ಇದು ಮಾಡ್ಬೋದು. ಎಲ್ಲ ನ್ಯಾಚುರಲ್ ಆಗಿ ಯೂಸ್ ಆಗಬೇಕು. ಆ ಥರ ಮಾಡಿದ್ದೀವಿ, ಎಲ್ಲರಿಗೂ ಒಳ್ಳೆಯದಾಗಿ. ನೋಡಿದ್ರಲ್ಲ, ಜಗದೀಶ್ ಅವರು ಅನೇಕ ಒಳ್ಳೆಯ ಮಾತುಗಳನ್ನು ಹೇಳಿದರು. ಅವರ ಮಾತುಗಳಲ್ಲಿ ಅವ್ರು ಮಾಡ್ತಾ ಇರತಕ್ಕಂಥ ಪರಿಶ್ರಮವೂ ಇತ್ತು, ಜೊತೆಗೆ ಒಂದು ಈ ದೇಶವನ್ನು ಆತ್ಮನಿರ್ಭರತೆ ಕಡೆಗೆ ಹೇಗೆ ತಗೊಂಡು ಹೋಗಬಹುದು ಅನ್ನೋದ್ರ ಬಗ್ಗೆ ಸಲಹೆಗಳು ಕೂಡ ಇದ್ವು. ಖಂಡಿತವಾಗಿಯೂ ಕೂಡ ಅವರು ಕೇವಲ ಅವರು ಈ ಉದ್ಯೋಗ ಮಾಡುವುದಲ್ಲದೇ, ಕನಿಷ್ಠ ಅವ್ರು ಹೇಳ್ತಾ ಹೇಳಿದ್ರು 20-30 ಈ ರೀತಿಯ ತಾಯಂದಿರಿಗೆ ಅವ್ರು ಕೆಲಸ ಕೊಟ್ಟಿದ್ದಾರೆ, ಗೃಹಿಣಿಯರಿಗೆ ಕೆಲಸ ಕೊಟ್ಟಿದ್ದಾರೆ ಅನ್ನುವಂಥದ್ದು ಇದು ಬಹಳ ಮುಖ್ಯವಾಗಿರತಕ್ಕಂಥದ್ದು. ಮೋದಿಯವರು ಅದನ್ನೇ ಹೇಳ್ತಾ ಇರತಕ್ಕಂಥದ್ದು, ಈ ದೇಶ ಮುನ್ನಡೆಯಬೇಕು, ಆತ್ಮನಿರ್ಭರತೆ ಕಡೆಗೆ ಧಾವಿಸಬೇಕು ಅಂತಂದ್ರೆ ತಾನು ಸ್ವತಃ ಕಾಲ್ ಮೇಲೆ ನಿಂತ್ಕೊಳ್ಳೋದಲ್ಲದೇ ನಮ್ಮ ಸುತ್ತಮುತ್ತಲು ಇರತಕ್ಕಂಥ ಅನೇಕರಿಗೆ ಈ ರೀತಿಯ ತನ್ನ ಕಡೆಯಿಂದ ಏನೇನು ಮಾಡೋಕ್ಕಾಗತ್ತೆ, ಪರೋಪಕಾರ ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಎಷ್ಟು ಜನಕ್ಕೆ ಕೆಲಸ ಕೊಡೋಕ್ಕಾಗತ್ತೆ, ಇದನ್ನು ಯೋಚಿಸ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗತ್ತೆ. ಇದನ್ನು ಬೆಂಗಳೂರಿನ ಜಗದೀಶ್ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಬೇಕಾಗಿರುವಂಥದ್ದು ಏನು ಅಂತ ಹೇಳಿದ್ರೆ ನಮ್ಮೆಲ್ಲರ ಪ್ರೋತ್ಸಾಹ. ಅನೇಕ ಬಾರಿ ನಮ್ಮ ವಸ್ತುಗಳನ್ನು ಪರ್ಚೇಸ್ ಮಾಡ್ತೀವೋ ಬಿಡ್ತೀವೋ ಅನ್ನೋದಕ್ಕಿಂತ ಇಂತಹ ವ್ಯಕ್ತಿಗಳಿಗೆ ಒಂದು ದೂರವಾಣಿ ಮುಖಾಂತರ ಅವರಿಗೊಂದು ಹೇಳಿದರೆ ನೀವು ಮಾಡ್ತಾ ಇರತಕ್ಕ ಕೆಲಸ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು, ನೀವು ನಿಮಗೆ ನಿಮ್ಮ ಜೊತೆಗೆ ನಾವು ಇದ್ದೇವೆ ಅಂತನ್ನುವಂತಹ ಒಂದು ಮಾತು, ಅವರ ಒಂದು ಫೋನ್ ಕಾಲ್ ಕೂಡ ಅವರನ್ನು ಅವರ ಆ ವಿಶ್ವಾಸವನ್ನು ಇಮ್ಮಡಿಗೊಳಿಸ್ತದೆ. ಇಂತಹ ಕೆಲಸವನ್ನು ನಾವು ಮಾಡೋದ್ರ ಮುಖಾಂತರ ಹಾಗೇನೆ ಅನೇಕ ವಸ್ತುಗಳನ್ನು ಅವರು ಮಾಡ್ತಾ ಇದ್ದಾರೆ. ಅವುಗಳನ್ನು ಖರೀದಿ ಮಾಡುವುದರ ಮುಖಾಂತರ ಒಂದು ಅವರ ಆತ್ಮನಿರ್ಭರತೆ ಕಡೆಗೆ ಧಾವಿಸುವುದು ಮತ್ತು ಈ ರೀತಿಯ ವ್ಯಕ್ತಿಗಳಿಗೆ ಪ್ರೋತ್ಸಾಹಿಸುವುದನ್ನು ನಾವು ಮಾಡಿದರೆ ಖಂಡಿತವಾಗಿಯೂ ಕೂಡ ಅದರ ಬಗ್ಗೆ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟ ಹಾಗೆ ಆಗುತ್ತೆ. ನಾವೆಲ್ಲರೂ ಕೊನೆಯಲ್ಲಿ ತೋರಿಸುವಂತಹ ಅವರ ದೂರವಾಣಿ ಸಂಖ್ಯೆ ಏನಿದೆ ಅದಕ್ಕೆ ಫೋನ್ ಮಾಡೋಣ, ಅವ್ರ ಕಡೆಯಿಂದ ಅನೇಕ ವಸ್ತುಗಳನ್ನು ಪರ್ಚೇಸ್ ಮಾಡೋಣ, ಅವರಿಗೆ ನಮ್ಮ ಕಡೆಯಿಂದ ಆದಂತಹ ಪ್ರೋತ್ಸಾಹವನ್ನು ಕೊಡೋಣ. ಇದೇ ನಮಗೆ ಈ ಕಾರ್ಯಕ್ರಮದ ಬಹುದೊಡ್ಡ ಉದ್ದೇಶ ಇರತಕ್ಕಂಥದ್ದು. ಮುಂದಿನ ಬಾರಿ ಇನ್ನೊಬ್ಬ ಈ ರೀತಿಯ ವ್ಯಕ್ತಿಯ ಪರಿಚಯದೊಂದಿಗೆ ಅವರನ್ನು ಪರಿಚಯಿಸ್ತಾ ಅವರಿಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ ವಿನಂತಿ ಮಾಡ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ನ್ಯೂಸ್ 13 ಸಕಾರಾತ್ಮಕ ವಿಷಯಗಳನ್ನು ತಿಳಿಯೋಣ, ಸಮಾಜಕ್ಕೆ ತಿಳಿಸೋಣ.